ಎಲ್ರಿಗೂ ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ನಾನು ನಿಂಬೆಹಣ್ಣಿನ ಮಹತ್ವ ಮತ್ತು ನಿಂಬೆಹಣ್ಣು ಜಗತ್ತಲ್ಲಿ ಹೇಗೆ ಸೃಷ್ಟಿಯಾಯಿತು, ಯಾವ ರಾಕ್ಷಸನಿಂದ ನಿಂಬೆಹಣ್ಣು ಈ ಭೂಲೋಕದಲ್ಲಿ ಬಂತು ಅನ್ನೋ ಬಗ್ಗೆ, ಮತ್ತು ಅದರಲ್ಲಿ ಮೆಡಿಕಲ್ ಏನು ಆಸ್ಪೆಕ್ಟ್ಸ್ ಅಂದರೆ ಅದರಲ್ಲಿರ್ತಕ್ಕಂಥ ಕೆಲವು ಕೆಮಿಕಲ್ಸ್ ಏನಿದೆ, ಮಿನರಲ್ಸ್ ಏನಿದೆ ನಿಂಬೆಹಣ್ಣಲ್ಲಿ ಅನ್ನೋದನ್ನು ಸಾಕಷ್ಟು ವಿಷಯ ತಿಳಿಸಿದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮ್ಮ ಮನೇಲಿ ಎಂಥ ವಾಸ್ತು ದೋಷ ಇದ್ದರೆ ಆ ದೋಷನ ಹೇಗೆ ತೆಗೆದುಹಾಕೋದು ನಿಂಬೆಹಣ್ಣಿನ ಅಂತ ಒಂದು ಮುದ್ರೆ ಒಂದು ಮಂತ್ರ ಹೇಳ್ಕೊಡ್ತೀನಿ. ಪೂರ್ವದ್ವಾರದಲ್ಲಿ ಇಂದ್ರ ವಾಸ ಮಾಡ್ತಾರಂತೆ, ಆಗ್ನೇಯದಲ್ಲಿ ಅಗ್ನಿ ಇರ್ತಾರೆ, ದಕ್ಷಿಣ ದಿಕ್ಕಿನಲ್ಲಿ ಯಮ ಇರ್ತಾರೆ, ನೈಋತ್ಯದಲ್ಲಿ ನೈಋತ್ಯ ಅಂತ ಒಬ್ಬ ರಾಕ್ಷಸ ಇರ್ತಾನೆ, ಪಶ್ಚಿಮದಲ್ಲಿ ವರುಣದೇವರು ವಾಸ ಮಾಡ್ತಾರೆ, ವಾಯುವ್ಯದಲ್ಲಿ ವಾಯುದೇವರು ವಾಸ ಮಾಡ್ತಾರೆ, ಉತ್ತರದಲ್ಲಿ ಉತ್ತರ ದಿಕ್ಕಿನಲ್ಲಿ ಕುಬೇರರು ವಾಸ ಮಾಡ್ತಾರೆ, ಈಶಾನ್ಯದಲ್ಲಿ ಈಶಾನ್ಯ ಅನ್ನೋದು ಶಿವನ ಅಂಶ ಒಂದು ವಾಸ ಮಾಡ್ತಾರೆ. ಹೀಗೆ ಅಷ್ಟ ದಿಕ್ಕುಗಳಲ್ಲಿ ಎಲ್ಲ ದಿಕ್ಕುಗಳಲ್ಲೂ ಸೇರಿಸಿ ಒಂದು ಮಂತ್ರವನ್ನು ವಾಸ್ತುರತ್ನಾಕರ ಅನ್ನೋದು ಗ್ರಂಥದಲ್ಲಿ ಭಾಳ ವಿಶೇಷವಾಗಿ ಒಂದು ಮಂತ್ರವನ್ನು ಉಲ್ಲೇಖನ ಮಾಡಿದ್ದಾರೆ. ಆ ಮಂತ್ರ ಹೇಳಿಕೊಂಡು ಹೋಮ ಮಾಡಿದ್ರೆ ಅಥವಾ ಆ ಮಂತ್ರ ಹೇಳಿಕೊಂಡು ನಿಂಬೆಹಣ್ಣನ್ನು ಅಭಿಮಂತ್ರಿಸಿ ನಿಮ್ಮ ಮನೆಗೆ 9 ಸಲ ಇಲ್ಲ 21 ಸಲ ಇಳಿ ತೆಗೆದುಬಿಟ್ಟು ಅದು 4 ರಸ್ತೆಗೆ ಹಾಕಿದ್ರೆ ಸಮಸ್ತ ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಿದ್ದರೆ ಆ ಮಂತ್ರ ಹೇಗಿದೆ, ಆ ಮುದ್ರೆ ಹೇಗಿದೆ ಅಂತ ನೋಡಿ. ನಮ್ಮ ಎರಡೂ ಕೈಗಳಲ್ಲಿ ಪತಾಕ ಮುದ್ರೆ ತಗೊಳ್ಳಿ, ಇದಕ್ಕೆ ಅಭಯ ಅಸ್ತ ಅಂತ ಹೇಳ್ತಾರೆ. ಈ ಅಭಯ ಅಸ್ತ ಅಂದರೆ ಪತಾಕ ಮುದ್ರೆ, ಆಶೀರ್ವಾದ ಮುದ್ರೆ ಅಂತ ಕರೀತಾರೆ. ಈ ಸೆಂಟ್ರ್ ಭಾಗದಲ್ಲಿ ಮಂಗಳ ಗ್ರಹ ವಾಸ ಮಾಡ್ತಾರೆ ಈ ಜಾಗದಲ್ಲಿ. ಈ ಮಂಗಳ ಗ್ರಹದ ಸ್ಥಾನದಲ್ಲಿ, ಈ ವಾಸ್ತುವಿನಲ್ಲಿ, ಈ ಒಂದು ಕೇಂದ್ರದಲ್ಲಿ ಇಲ್ಲಿ ರಾಹು, ಇಲ್ಲಿ ಕೇತು, ರಾಹುಕೇತುಗಳ ಮಧ್ಯಭಾಗದಲ್ಲಿ ಮಂಗಳ ಗ್ರಹ ವಾಸ ಮಾಡ್ತಾರೆ. ಈ ಮಂಗಳ ಗ್ರಹ ಇರೋ ಸ್ಥಾನದಲ್ಲಿ ನಿಂಬೆಹಣ್ಣು ಇಡಬೇಕು, ಮತ್ತು ಎಡಗೈನಲ್ಲೂ ಕೂಡ ಈ ಜಾಗದಲ್ಲಿ ಮಂಗಳ ಗ್ರಹ ವಾಸ ಮಾಡ್ತಾರೆ. ಈ ರೀತಿ ಇಲ್ಲಿ ರಾಹು, ಇಲ್ಲಿ ಕೇತು, ಈ ಮಂಗಳ ಗ್ರಹ ಎರಡು ಕೈಗಳ ಮಂಗಳ ಗ್ರಹಗಳ ಮಧ್ಯದಲ್ಲಿ ನಾವು ನಿಂಬಾಸುರನ್ನು ಪ್ರತಿಷ್ಠೆ ಮಾಡಬೇಕು. ನಿಂಬಾಸುರ ಎಲ್ಲಿದ್ದಾನೆ, ನಿಂಬೆಹಣ್ಣಲ್ಲಿದ್ದಾರೆ. ಅದರಿಂದ ನೋಡಿ, ಈ ನಿಂಬೆಹಣ್ಣನ್ನು ತಗೊಂಡು ಆ ನಿಂಬೆಹಣ್ಣನ್ನು ಎಡಗೈ ಅಂಗೈ ಮೇಲೆ ಹಾಕಿ ಬಲಗೈ ಅಂಗೈ ಮಧ್ಯಭಾಗದಲ್ಲಿ ಮಂಗಳ ಗ್ರಹದಲ್ಲಿ ಈ ರೀತಿ ಇಟ್ಕೋಬೇಕು. ಹೀಗೆ ಈ ರೀತಿ ಇಟ್ಕೊಂಡು ಒಂದು ತಂತ್ರಸಾರದ ಹೇಳಿರೋ ಮುದ್ರೆ ಅಂದರೆ ಮಂತ್ರವನ್ನು ಹೇಳಬೇಕು. ಪೂರ್ವದ್ವಾರ ಬಂದ ಬಂದು, ಅಗ್ನಿದ್ವಾರ ಬಂದ ಬಂದು, ಯಮದ್ವಾರ ಬಂದ ಬಂದು, ನೈಋತ್ಯದ್ವಾರ ಬಂದ ಬಂದು, ವರುಣದ್ವಾರ ಬಂದ ಬಂದು, ವಾಯುವ್ಯದ್ವಾರ ಬಂದ ಬಂದು, ಕುಬೇರದ್ವಾರ ಬಂದ ಬಂದು, ಈಶಾನ್ಯದ್ವಾರ ಬಂದ ಬಂದು, ಪಾತಾಳದ್ವಾರ ಬಂದ ಬಂದು, ಸರ್ವಗ್ರಹ ಬಂದ ಬಂದು, ಓಂ ಹ್ರಾಂ ಹ್ರೀಂ ಕ್ಲೀಂ ಶ್ರೀಂ ಓಂ ನಮಃ ಶಿವಾಯ ಹುಂ ಫಟ್ ಸ್ವಾಹ ಅಂತೇಳಿ ಈ ಮಂತ್ರ. ಇದನ್ನು ಹಿಂಗೆ ಇಟ್ಕೊಂಡು ಎರಡೊಬ್ಬ ಅಂಗೈ ಮಧ್ಯೆ ನಿಂಬೆ ಇಟ್ಬಿಟ್ಟು ಈ ಮಂತ್ರನ ಅಭಿಮಂತ್ರಿಸ್ಬೇಕು. ಈ ಮಂತ್ರನ ಒಂದು 9 ಸಲ 21 ಸಲ ಹೇಳಬೇಕು ನೋಡಿ. ಈ ರೀತಿ ಸರ್ಕ್ಯುಲರ್ ಮಾಡ್ತಾ ಇರಬೇಕು. ಪೂರ್ವದ್ವಾರ ಬಂದ ಬಂದು, ಪೂರ್ವದ್ವಾರದ ಶಕ್ತಿನ ಬಂದ ಮಾಡ್ತಾ ಇದ್ದೀವಿ. ಅಗ್ನಿದ್ವಾರ ಬಂದ ಬಂದು, ಅಗ್ನಿದ್ವಾರದಲ್ಲಿ, ಯಮದ್ವಾರದಲ್ಲಿ, ಯಮದ್ವಾರ ಬಂದ ಬಂದು, ನೈಋತ್ಯದ್ವಾರ ಬಂದ ಬಂದು, ವರುಣದ್ವಾರ ಬಂದ ಬಂದು, ವಾಯುವ್ಯದ್ವಾರ ಬಂದ ಬಂದು, ಕುಬೇರದ್ವಾರ ಬಂದ ಬಂದು, ಈಶಾನ್ಯದ್ವಾರ ಬಂದ ಬಂದು, ಪಾತಾಳದ್ವಾರ ಅಂದರೆ ಕೆಳಗಿನ ನಮ್ಮ ವಾಸ್ತು ಪಾಯದಲ್ಲಿ ಏನಿದೆಯೋ ಆ ಜಾಗನೂ ಕೂಡ ವಾಸ್ತು ತೆಗೆಯಬೇಕು ದೋಷನ. ಪಾತಾಳದ್ವಾರ ಬಂದ ಬಂದು, ಸರ್ವಗ್ರಹ ಬಂದ ಬಂದು, ಓಂ ಹ್ರಾಂ ಹ್ರೀಂ ಕ್ಲೀಂ ಶ್ರೀಂ ಓಂ ನಮಃ ಶಿವಾಯ ಹುಂ ಫಟ್ ಸ್ವಾಹ ಅಂತೇಳಿ ಈ ಮಂತ್ರ. ಇದು ತುಂಬ ಉದ್ದ ಆಯಿತು, ಹೇಳೋಕ್ಕಾಗಲ್ಲ ಅಂದರೆ ಓಂ ಹುಂ ಹುಂ ಐಂ ಐಂ ಮ್ರೀಂ ಮ್ರೀಂ ಓಂ ಫಟ್ ಅಂತ ಇದನ್ನು 5 ಸಲ 9 ಸಲ 21 ಸಲ ಜಪ ಮಾಡಬೇಕು. ಓಂ ಹುಂ ಹುಂ ಐಂ ಐಂ ಮ್ರೀಂ ಮ್ರೀಂ ಓಂ ಫಟ್, ಓಂ ಹುಂ ಹುಂ ಐಂ ಐಂ ಮ್ರೀಂ ಮ್ರೀಂ ಓಂ ಫಟ್, ಓಂ ಹುಂ ಹುಂ ಐಂ ಐಂ ಮ್ರೀಂ ಮ್ರೀಂ ಓಂ ಫಟ್ ಅಂಥೇಳಿ ಈ ಮಂತ್ರನ 21 ಸಲ ಜಪ ಮಾಡಿಬಿಟ್ಟು ಇದಕ್ಕೆ ಅಭಿಮಂತ್ರಿಸಿ ನೋಡಿ. ಈ ಮುದ್ರೆಯಲ್ಲಿ ಇಟ್ಕೊಂಡು ಮೇಲಿಂದ ಕೆಳಗೆ ಫಸ್ಟ್ 9 ಸಾರಿ ನಿಮ್ಮ ಮನೆ ಮುಂದೆ ನಿಂತ್ಕೊಂಡು, ನಿಮ್ಮ ಮನೆ ಮುಖ್ಯ ದ್ವಾರ ಇದೆಯಲ್ಲ ಆ ಮೇನ್ ಡೋರಿಂದ ಮೇಲಿಂದ ಊರ್ಧ್ವೋ ಅಧೋಮುಖಸ್ಯ ಅಂದರೆ ಮೇಲಿಂದ ಕೆಳಗೆ 9 ಬಾರಿ, ನವ ಅಂದರೆ 9, ಹಾಗೆ ವಾಮ ದಕ್ಷಿಣ ಎಡದಿಂದ ಬಲಭಾಗಕ್ಕೆ ಈ ರೀತಿ ಅಂದರೆ 1 2 3
ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಅದೇ ಥರ ಎಡಗಡೆಯಿಂದ ಬಲಭಾಗಕ್ಕೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಸರ್ವಗ್ರಹಗಳು ಒಂಬತ್ತು. ಆಮೇಲೆ ಚಂದ್ರಮಂಡಲ ಸೂರ್ಯಮಂಡಲಿಗೆ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸಲ್ಲಿ ಒಂಬತ್ತು ಸಲ ಈ ರೀತಿ ನಿಮ್ಮ ಮನೆಗೆ ಈ ರೀತಿ ಇಳಿ ತೆಗೆದುಬಿಟ್ಟು ನಿಭಾಯಿಸಿ ಹಿಂಗೆ ನಿಭಾಯಿಸ್ಬೇಕು. ಹಿಂಗಾಗಿ ಇಳಿ ತೆಗೆದುಬಿಟ್ಟು ಏನು ಮಾಡಿ ಇದನ್ನು ಎಲ್ಲೂ ಚಚ್ಚಬಾರ್ದು. ನಾಲ್ಕು ರಸ್ತೆಗಳು ಸೇರೋ ಜಾಗದ ಕೇಂದ್ರ ಭಾಗದಲ್ಲಿ ನಾಲ್ಕು ರಸ್ತೆಗಳ ಸಂಗಮದ ಸೆಂಟ್ರ್ ಜಾಗದಲ್ಲಿ ಇದನ್ನು ಚಚ್ಚಿಬಿಟ್ಟು ಬಂದುಬಿಡಬೇಕು. ಬರುವಾಗ ತಿರುಗಿ ನೋಡಬಾರ್ದು, ಮನೆಯೊಳಗೆ ಬಂದು ಕೈಕಾಲು ತೊಳ್ಕೊಳ್ಬೇಕು. ಇನ್ನೊಂದು ಸಲ ಹೇಳ್ತೀನಿ ಪ್ರೊಸೀಜರು. ಓಂ ಹುಂ ಹುಂ ಐಂ ಹೈಂ ಮ್ರೀಂ ಮ್ರೀಂ ಓಂ ಫಟ್ ಅಂತ ಒಂಬತ್ತು ಇಪ್ಪತ್ತೊಂದು ನಲವತ್ತೆಂಟು ಸಲ ಕೂತ್ಕೊಂಡು ಜಪ ಮಾಡಿಬಿಡಿ. ಮನೆ ಒಳಗಡೆ ಕೂತ್ಕೊಂಡು ಜಪ ಮಾಡಿ. ಮನೆಯಿಂದ ಹೊರಗೆ ಬಂದು ನಿಮ್ಮ ಮೇನ್ ಡೋರ್ ಇದೆಯಲ್ಲ, ಆ ಮೇನ್ ಡೋರಲ್ಲಿ ಕ್ಲೀನಾಗಿ ನೋಡಿ ಈ ಮುದ್ರೆ ಉಪಯೋಗಿಸ್ಬೇಕು. ಅಗ್ನಿ ಮತ್ತು ವಾಯುತತ್ವದ ಮಧ್ಯದಲ್ಲಿ ಬೆರಳಲ್ಲಿ ಈ ನಿಂಬೆಹಣ್ಣು ಇಟ್ಕೋಬೇಕು. ಹೀಗೆ ಇನ್ನು ಉಳಿದೆಲ್ಲ ಬೆರಳು ನೇರವಾಗಿ ನಿಲ್ಲಿಸ್ಬೇಕು. ಹೀಗೆ ಒಂಬತ್ತು ಸಲ ಈ ಮಂತ್ರ ಹೇಳಿ ಇದನ್ನು ಇಳಿ ತೆಗಿಬೇಕು. ಹೀಗೆ ಈಗ ಒಂಬತ್ತು ಸಲ, ಆಮೇಲೆ ಸರ್ಕ್ಯುಲರ್ ಮೋಷನ್ ಈಗೊಂದು ಸಲ, ಆಮೇಲೆ ಚಂದ್ರಮಂಡಲ ಸೂರ್ಯಮಂಡಲ ಆ್ಯಂಟಿ ಕ್ಲಾಕ್ ವೈಸ್ ಈ ರೀತಿ ಮಾಡಿ ಸೀದಾ ತೊಗೊಂಡು ಹೋಗಿಬಿಟ್ಟು ನಾಲ್ಕು ರಸ್ತೆ ಸೇರೋ ಜಾಗದಲ್ಲಿ ಆ ರಸ್ತೆಗೆ ಮಧ್ಯದಲ್ಲಿ ಹಿಂಗೆ ಕರೆಕ್ಟಾಗಿ ನಾಲ್ಕು ರಸ್ತೆ ಸೇರೋ ಜಾಗದಲ್ಲಿ ಇಟ್ಬಿಡಬೇಕು. ತಿರುಗಿ ನೋಡಬಾರ್ದು ವಾಪಸ್ಸು. ಮನೆಗೆ ಬಂದು ಕೈ ಕಾಲು ತೊಳ್ಕೊಂಬಿಟ್ರೆ ನಿಮ್ಮ ಮನೆಯಲ್ಲಿ ಇರೋ ವಾಸ್ತುದೋಷ ಈ ನಿಂಬೆಹಣ್ಣು ಸಕ್ ಮಾಡಿಬಿಡುತ್ತೆ. ಪೂರ್ವದ್ವಾರ ಬಂದ ಬಂದು, ಅಗ್ನಿದ್ವಾರ ಬಂದ ಬಂದು, ಯಮದ್ವಾರ ಬಂದ ಬಂದು, ನೈಋತ್ಯದ್ವಾರ ಬಂದ ಬಂದು, ವರುಣದ್ವಾರ ಬಂದ ಬಂದು, ವಾಯುವ್ಯದ್ವಾರ ಬಂದ ಬಂದು, ಕುಬೇರದ್ವಾರ ಬಂದ ಬಂದು, ಈಶಾನ್ಯದ್ವಾರ ಬಂದ ಬಂದು, ಪಾತಾಳದ್ವಾರ ಬಂದ ಬಂದು, ಸರ್ವಗ್ರಹ ಬಂದ ಬಂದು, ಓಂ ರಾಂ ಹ್ರೀಂ ಕ್ಲೀಂ ಓಂ ನಮಃ ಶಿವಾಯ ಹುಂ ಫಟ್ ಸ್ವಾಹ. ಇದು ಶಾಸ್ತ್ರ ಹೇಳಿರೋ ಮಂತ್ರ. ಅದು ತುಂಬ ದೊಡ್ಡದಾಯಿತು, ಅದಕ್ಕೋಸ್ಕರ ಚಿಕ್ಕದಾಗಿ ಓಂ ಹುಂ ಹುಂ ಐಂ ಐಂ ರೀಂ ರೀಂ ಓಂ ಫಟ್ ಅಂತ ಒಂದು ಮಂತ್ರ. ಈ ಮಂತ್ರ ಗ್ರಹ ದೋಷಗಳು, ಅದು ಕ್ಷುದ್ಧ ಗ್ರಹ ಇರ್ಬೋದು, ಯಾವುದೇ ದೋಷ ಇರ್ಬೋದು, ನಿವಾರಣೆ ಮಾಡು. ನಿಮ್ಮನ್ನು ವಾಸ್ತುದೋಷ ಹೆಂಗಿದೆ ಅಂತ ನೀವು ಚೆಕ್ ಮಾಡಬೇಕು ಅಂದರೆ ಈ ನಿಂಬೆಹಣ್ಣು ನಿಮ್ಮ ಮನೇಲಿಡಿ. ಮನೇಲಿಟ್ಬಿಟ್ಟು ಎಷ್ಟೋ ಜನಕ್ಕೆ ನಾನು ಕಳಿಸ್ಕೊಡ್ತೀನಿ ನಿಮ್ಮಲ್ಲಿ ವಾಸ್ತುದೋಷ ಇದೆಯಾ ಅಂತ ಚೆಕ್ ಮಾಡಲಿಕ್ಕೆ. ಈ ನಿಂಬೆಹಣ್ಣು ನಿಮ್ಮ ಮನೇಲಿಟ್ಟಾಗ ಈ ನಿಂಬೆಹಣ್ಣಾರು ಕಪ್ಪಾಗಿಬಿಟ್ಟು ಪುಡಿ ಪುಡಿ ಆಗಿಬಿಟ್ರೆ ಮೂರೇ ದಿನದಲ್ಲಿ ನಿಮ್ಮ ಮನೇಲಿ ಬ್ಲ್ಯಾಕ್ ಮ್ಯಾಜಿಕ್ ಇದೆ ಅಂತ ಅರ್ಥ. ನಿಮ್ಮ ಮನೆಯಲ್ಲಿ ಏನಾದ್ರು ನಿಂಬೆಹಣ್ಣು ಕಪ್ಪಾಗಿ ಪುಡಿ ಪುಡಿ ಆದರೆ ಬ್ಲ್ಯಾಕ್ ಮ್ಯಾಜಿಕ್ ಇದೆ ಅಂತ. ನಿಂಬೆಹಣ್ಣು ಏನಾದರೂ ಬೂಸ್ಲು ಕಟ್ಕೊಂಡು ನೀರು ಬಿಟ್ಕೊಂಬಿಟ್ರೆ ಪಿತೃದೇವತೆ ಶಾಪ, ಹಿರಿಯರ ಶಾಪ ಇದೆ ಅಂತ. ಒಂದು ಸಣ್ಣ ವಿರಾಮ ತೊಗೊಂಡು ಇನ್ನೊಂದು ಟೆಕ್ನಿಕ್ ಹೇಳ್ಕೊಡ್ತೀನಿ ನಿಮ್ಮ ವಾಸ್ತು ಹೇಗೆ ಟೆಸ್ಟ್ ಮಾಡೋದು ಅಂತ. ನಿಂಬೆಹಣ್ಣು ನಿಮ್ಮ ಮನೇಲಿ ವಾಸ್ತುದೋಷ ಇದೆ ಅಂತೆ ಪತ್ತೆ ಮಾಡೋದಂಗೆ ಮೂರು ಟೆಕ್ನಿಕ್ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಒಂದು, ಈ ನಿಂಬೆಹಣ್ಣು ನಿಮ್ಮ ಮನೇಲಿ ಇಟ್ಟಾಗ ಅದೇನಾದ್ರು ಕಪ್ಪಾಗಿಬಿಟ್ಟು ಪುಡಿ ಪುಡಿ ಆದರೆ ನಿಮ್ಮ ಮನೇಲಿ ಬ್ಲ್ಯಾಕ್ ಮ್ಯಾಜಿಕ್ ನಡೆದಿದೆ, ಯಾವುದೋ ಮಂತ್ರ ಪರ ಮಂತ್ರ ಪರ ಯಂತ್ರ ಪರ ತಂತ್ರ ಪರ ಕೃತ್ರಿಮ ದೋಷ ನಡೆದಿದೆ. ಇಲ್ಲಪ್ಪ ನಮ್ಮ ಮನೇಲಿ ನಿಂಬೆಹಣ್ಣು ಚೆನ್ನಾಗಿದೆ ಆದರೆ ಏನಾಗಿದೆ ಬೂಸ್ಲು ಕಟ್ಕೊಂಬಿಟ್ಟಿದೆ, ಬೂಚು ಕಟ್ಕೊಂಬಿಟ್ಟು ನೀರು ಸೋರ್ತಾ ಇದೆ ಅಂದರೆ ಪಿತೃದೇವತೆಗಳು ಯಾರೋ ನಿಮ್ಮ ಮನೇಲಿ ಸತ್ತಿರೋರ್ದು, ಹಿರಿಯರ್ ಶಾಪ ಇದೆ ಅಂತ ಆ ಮನೆಗೆ. ಬ್ಲ್ಯಾಕ್ ಮ್ಯಾಜಿಕ್ ಇಲ್ಲ, ಹಿರಿಯರ್ ಶಾಪನೂ ಇಲ್ಲ. ಮೂರನೇ ಟೆಕ್ನಿಕ್ ಏನಂದರೆ ನಿಮ್ಮ ಮನೇಲಿ ನಿಂಬೆಹಣ್ಣು ಇಟ್ಟಾಗ ಯಾವ್ದಾದ್ರು ಒಂದು ಜಾಗದಲ್ಲಿ ಅಥವಾ ದೇವ್ರ ಮನೆಯಲ್ಲೋ ಅಥವಾ ಇನ್ಯಾವುದೋ ಜಾಗದಲ್ಲಿ ಇಟ್ಟಾಗ ದದ್ದು ಬಿಟ್ಕೊಂಡು ಸೀಳು ಸೀಳು ಬಿಟ್ಕೊಂಡಿದ್ರೆ, ಸೀಳು ಬಿಟ್ಕೊಂಡಿತ್ತು ಅಂದರೆ ಆ ಮನೆಯಲ್ಲಿ ಗ್ರಹ ದೋಷ ಇದೆ ಅಂತೇಳಿ. ಮಾಟನೂ ಮಾಡಿಸಿಲ್ಲ, ಯಾವ ಶಾಪನೂ ಇಲ್ಲ, ಆದರೆ ನಿಮ್ಮ ಜಾತಕದ ಯಾವುದೋ ಒಂದು ದೋಷ, ಶನಿದೋ ಮಂಗಳದೋ ಬುಧಾಗದೋ ಗುರುಗ್ರಹದೋ ಶುಕ್ರಗ್ರಹದೋ ರಾಹು ಕೇತು ಗ್ರಹದೋ ದೋಷ ಇದೆ ಅಂತ. ಆ ಗ್ರಹ ದೋಷ ಆಗ ನೀವು ಜ್ಯೋತಿಷ್ಯ ಹತ್ರ ಹೋಗಿ ಪರಿಹಾರ ಮಾಡಿಸ್ಕೋಬೇಕು. ಬ್ಲ್ಯಾಕ್ ಮ್ಯಾಜಿಕ್ ಇದ್ದರೆ ಅದು ತೆಗೆಸ್ಬೇಕು. ಇದು ಏನಾರು ಶಾಪ ಇದ್ರೆ ನಾರಾಯಣ ಬಲಿಯಂತೆ, ಪಿತೃದೇವತೆ ಶಾಪ ಇದ್ರೆ ಸಂಬಂಧಪಟ್ಟಂಥ ಶ್ರಾದ್ದ ತಿಥಿ ತರ್ಪಣಗಳು ಮಾಡಿದ್ರೆ ಆ ದೋಷ ನಿವಾರಣೆ ಆಗುತ್ತೆ. ಈಗ ನಾನು ಆಗಲೇ ಬ್ರೇಕ್ ಮುಂಚೆ ಒಂದು ಮಂತ್ರ ಹೇಳಿದ್ದೆ, ಓಂ ಹುಂ ಹುಂ ಐಂ ಐಂ ರೀಂ ರೀಂ ಓಂ ಫಟ್ ಅಂತ. ಗ್ರಹ ದೋಷಕ್ಕೆ ಮನೆಯಲ್ಲಿ ಶಾಂತಿ ಸಿಗಲಿಕ್ಕೋಸ್ಕರವಾಗಿ ಓಂ ಹ್ರೀಂ ಪ್ರಸಾದ ರುದ್ರಾಯ ಸುಮುಖಾಯ ನಮಃ ಅಂತೇಳಿ ಇದನ್ನು ಈ ಒಂಬತ್ತು ಇಪ್ಪತ್ತೊಂದು ನಲವತ್ತೆಂಟು ಸಲ ಜಪ ಮಾಡಬೇಕು ನಿಂಬೆಹಣ್ಣು ಮೇಲೆ. ಓಂ ಹ್ರೀಂ ಪ್ರಸಾದ ರುದ್ರಾಯ ಸುಮುಖಾಯ ನಮಃ, ಓಂ ಹ್ರೀಂ ಪ್ರಸಾದ ರುದ್ರಾಯ ಸುಮುಖಾಯ ನಮಃ, ಓಂ ಹ್ರೀಂ ಪ್ರಸಾದ ರುದ್ರಾಯ ಸುಮುಖಾಯ ನಮಃ ಅಂತೇಳಿ ಈ ಮಂತ್ರ ಅಭಿಮಂತ್ರಿಸಿ, ಈ ಮಂತ್ರದಿಂದ ಇದಕ್ಕೆ ಅಭಿಮಂತ್ರಿಸಿ ಒಂಬತ್ತು ಸಲ ನಿಮ್ಮ ಮನೆ ವರ್ಟಿಕಲ್ ಆಗಿ ಊರ್ಧ್ವ ಅಧೋಮುಖ ವಾಮ ದಕ್ಷಿಣ ಮತ್ತು
ವರ್ತುಲಾಕಾರವಾಗಿ ಸರ್ಕ್ಯುಲಾರ್ ಮೋಷನ್ ಆಗಿ ಇಳಿ ತೆಗೆದುಬಿಟ್ಟು ನಾಲ್ಕು ರಸ್ತೆ ಜಾಗಕ್ಕೆ ತಗೊಂಡೋಗಿ ಇದನ್ನು ಇಟ್ಬಿಟ್ರೆ ನಿಮಗೆ ಮನೇಲಿ ಮನಃಶಾಂತಿ, ದೇಹಕ್ಕೆ ಶಾಂತಿ, ಗೃಹಶಾಂತಿ ಲಭ್ಯ ಆಗ್ತದೆ. ಆಗ ಈ ಮೂರು ದೋಷಗಳು ನಿವಾರಣೆ ಮಾಡ್ಬೋದು. ಪಿತೃದೇವತಾ ಶಾಪ, ಹಿರಿಯರ ಶಾಪ, ಬ್ಲ್ಯಾಕ್ ಮ್ಯಾಜಿಕ್ಕು ಮತ್ತು ಗ್ರಹ ದೋಷಗಳಿದ್ದರೆ ಇದೆಲ್ಲಕ್ಕಿಂತಲೂ ಆ ಒಂದು ಶಕ್ತಿ ಈ ನಿಂಬೆಣ್ಣೆ ಏನಿದೆ ಅಂದರೆ ಇದು ನಿಮ್ಮಲ್ಲಿ ಯಾವುದೇ ದೋಷ ಇಲ್ಲ ಅಂದರೆ ಅಚ್ಚ ಹಸಿರಾಗಿ ಉಳಿದಿರುತ್ತೆ ಮನೆಯಲ್ಲಿ. ಹೀಗೆ ನಿಮ್ಮ ಮನೆಯಲ್ಲಿ ನಿಮ್ಮ ವಾಸ್ತುನ ಟೆಸ್ಟ್ ಮಾಡೋಕ್ಕೆ ಮೂರು ಟೆಕ್ನಿಕ್ನ ಹೇಳ್ಕೊಟ್ಟಿದ್ದೀನಿ ಮತ್ತು ಎರಡು ಮಂತ್ರ ಹೇಳ್ಕೊಟ್ಟಿದ್ದೀನಿ. ಓಂ ಹೂಂ ಹೂಂ ಐಂ ಐಂ ರೀಂ ರೀಂ ಹೂಂ ಫಟ್ ಅಂತ ಗ್ರಹ ದೋಷಗಳಿಗೆ, ಮತ್ತು ಓಂ ಹ್ರೀಂ ಪ್ರಸಾದ ರುದ್ರಾಯ ಸುಮುಖಾಯ ನಮಃ ಅಂತ ಮನಃಶಾಂತಿ, ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು ಕೂಡ ಆ ಶಾಂತಿ ಆಗುತ್ತೆ. ಜೊತೆಗೆ ನಾನು ಹೇಳಿದಂಥ ಒಂದು ತಂತ್ರಸಾರದ ಮಂತ್ರ ಅದು ಗುರುಮುಖೇನ ಉಪದೇಶ ಆಗಬೇಕು, ಮತ್ತು ಅದನ್ನು ಕಲಿತವರು ಅದನ್ನು ದೋಷ ತೆಗೆದುಹಾಕಿದ ಮೇಲೆ ಅದನ್ನು ಹೆಂಗೆ ತಮ್ಮ ಬಾಡಿಯಿಂದ ತಕ್ಕೊಳ್ಬೇಕು ಅನ್ನೋದು ಕೂಡ ಗುರುವಿಂದ ಕಲಿಬೇಕು. ಆದರೆ ತಂತ್ರಸಾರದಲ್ಲಿ ಈ ಮಂತ್ರ ಭಾಳ ವಿಶೇಷವಾಗಿ ಒತ್ತು ಕೊಟ್ಟು ಹೇಳಿದ್ದಾರೆ. ಪೂರ್ವದ್ವಾರ ಬಂದ ಬಂದು, ಅಗ್ನಿದ್ವಾರ ಬಂದ ಬಂದು, ಯಮದ್ವಾರ ಬಂದ ಬಂದು, ನೈಋತ್ಯ ದ್ವಾರ ಬಂದ ಬಂದು, ವರುಣದ್ವಾರ ಬಂದ ಬಂದು, ವಾಯುವ್ಯ ದ್ವಾರ ಬಂದ ಬಂದು, ಕುಬೇರ ದ್ವಾರ ಬಂದ ಬಂದು, ಈಶಾನ್ಯ ದ್ವಾರ ಬಂದ ಬಂದು, ಪಾತಾಳ ದ್ವಾರ ಬಂದ ಬಂದು, ಸರ್ವಗ್ರಹ ಬಂದ ಬಂದು, ಓಂ ರಾಮ್ ರೀಂ ಕ್ಲೀಂ ಓಂ ನಮಃ ಶಿವಾಯ ಹುಂ ಫಟ್ ಸ್ವಾಹ ಅಂಥೇಳಿ ಇದನ್ನು ಭಾಳ ವಿಶೇಷವಾದ ಮಂತ್ರ. ಇದನ್ನು ಸಾಧನೆ ಮಾಡಿ ನಮ್ಮ ಮನೆಗಳಿಗೆ ಪ್ರಯೋಗ ಮಾಡಬೇಕು. ಆದ್ದರಿಂದ ಅದೆಲ್ಲಕ್ಕಿಂತ ಸಿಂಪಲ್ಲಾಗಿ ಚಿಕ್ಕ ಮಕ್ಕಳು ಕೂಡ ದೊಡ್ಡವರು ಕೂಡ ಮಾಡುವಂಥದ್ದು ಎರಡು ಮಂತ್ರ ಹೇಳ್ಕೊಟ್ಟಿದ್ದೀನಿ. ಆದರೆ ಈ ಮಂತ್ರ ಪ್ರಯೋಗ ಮಾಡಬೇಕಾದ್ರೆ ನಿಮ್ಮ ಮನೆಗೆ ಹಲ್ಲು ಬಿದ್ದಿರಬೇಕು. 7 ವರ್ಷದ ಒಳಗೆ ಮಾಡೋರು ಮಕ್ಕಳು ಮಾಡಿಸ್ಬಾರ್ದು. 7 ವರ್ಷ ಕಮ್ಮಿ ಇರೋ ಮಕ್ಕಳು ಮಾಡಿದ್ರೆ ಇದು ತುಂಬ ತೊಂದರೆ ಆಗುತ್ತೆ. ಅದರಿಂದ 7 ವರ್ಷ ಆದರೆ ಹಲ್ಲು ಬಿದ್ದಿರಬೇಕು ಅಂಥ ಮಕ್ಕಳು ಇದನ್ನು ಹಿಡಿಯೋ ತೆಗೆಕ್ಕೆ ಅಂದರೆ ನಿಭಾಯಿಸೋಕ್ಕೆ ಅಕ್ಕಿರೋದು. ಬೇರೆ ಆ ಚಿಕ್ಕ ವಯಸ್ಸು ಮಕ್ಕಳಿಗೆ ನಾನು ಮಾಡಿಸಿದ್ರೆ ಮಂಡಿ ನೋವು, ಇಲ್ಲ ಜ್ವರ, ಇಲ್ಲ ಬೆಚ್ಚಿ ಬೀಳೋದು, ಇಲ್ಲ ಹಾಸಿಗೆ ಮೇಲೆ ಉಚ್ಚೆ ಮಾಡ್ಕೊಂಬಿಡೋದು, ಇಲ್ಲ ಟಾಯ್ಲೆಟ್ಗೆ ಹೋಗ್ಬಿಡಿ, ಇದೆಲ್ಲ ಮಾಡಿಬಿಡ್ತಾರೆ. ಅದರಿಂದ ಮನೆಯಲ್ಲಿ ದೊಡ್ಡವ್ರು ಮಾಡೋದು ಉತ್ತಮ. ಯಾರಿಗೆ ಹಲ್ಲು ಬಿದ್ದಿದೆಯೋ, 7 ವರ್ಷ ತುಂಬಿರೋ ಅಂಥವರು ಈ ಮಂತ್ರ ಉಪಯೋಗಿಸಿ ಮನೆ ವಾಸ್ತು ದೋಷ ನಿವಾರಣೆ ಮಾಡ್ಬೋದು. ಹೀಗೆ ನಿಮಗೇನಾದ್ರು ವಾಸ್ತು ಸಂಬಂಧಪಟ್ಟಂಥ ದೋಷಗಳು ಅಥವಾ ಏನಾದ್ರು ತೊಂದರೆ ಇತ್ತು ಅಂದರೆ ನೀವು ನಮ್ಮ ಜೀ ಕನ್ನಡಗೆ ಲೆಟ್ರ್ ಹಾಕಿದ್ರೆ ಆ ವಾಸ್ತು ದೋಷದ ಏನೋ ಸಂಬಂಧಪಟ್ಟಂಥ ಏನಾದರೂ ಕೊರತೆಗಳಿದ್ದರೆ ನಾವು ನಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತೀವಿ. ಕೊನೆಯಲ್ಲಿ ಆ ಕೊನೆಯಲ್ಲಿ ತೋರಿಸುವಂಥ ವಿಳಾಸಕ್ಕೆ ನೀವು ಪತ್ರ ಏನಾದ್ರು ಹಾಕಿದ್ದೆ ಆದರೆ ನಾನು ನನ್ನ ಕೈಲಾದಂಥ ಮಟ್ಟಿಗೆ ಅದರ ಉಪಾಯ ಮತ್ತು ರೆಮಿಡಿಯನ್ನು ಪರಿಹಾರವನ್ನು ನಾನು ತಿಳಿಸೋಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇದುವರೆಗೂ ನಾನು ಪಂಚಮುಖಿ ಆಂಜನೇಯ, ಪಂಚಮುಖಿ ಗಣಪತಿ ಮತ್ತು ವಾಸ್ತು ಗಣಪತಿ ಬಗ್ಗೆ ಮಂತ್ರ ಮತ್ತು ಮುದ್ರೆ ಹೇಳಿದ್ದೆ. ಆ ಮುದ್ರೆ ಮಾಡಿಕೊಂಡು ಬೇಕಾದ್ರೆ ಈ ಮಂತ್ರ ಈ ನಿಂಬೆಹಣ್ಣನ್ನು ಅಭಿಮಂತ್ರಿಸಿ ನಿಮ್ಮ ವಾಸ್ತು ದೋಷನ ನಿವಾರಣೆ ಮಾಡ್ಬೋದು. ಯಾರಾದರೂ ಪ್ರಯಾಣ ಮಾಡ್ತಿದ್ರು ಹೊರಗಡೆ ಹೋಗಬೇಕಂತ ಬಂದಾಗ 15 ದಿವಸ ಅಥವಾ ಯಾತ್ರೆಗೆ ಹೋಗುವಾಗ 20 ದಿವಸ ಲಾಂಗ್ ಟ್ರಿಪ್ ಹೋಗ್ತಾರೆ, ತಿಂಗಳಗಟ್ಟಲೆ ಟ್ರಿಪ್ ಹೋಗುವಂಥವ್ರು ಈ ಮಂತ್ರ ಇದಕ್ಕೆ ಜಪ ಮಾಡಿ ಅಂದರೆ ನಿಂಬೆಹಣ್ಣಿಗೆ ಅಭಿಮಂತ್ರಿಸಿ ಬಲಭಾಗದಲ್ಲಿ ಗಂಡಸರು ಹಿಂದೆ ಇಟ್ಕೋಬಾರ್ದು, ಬಲಭಾಗದಲ್ಲಿ ಜೋಬಲ್ಲಿ, ಹೆಂಗಸು ತಮ್ಮ ಪರ್ಸಲ್ಲೋ ಅಥವಾ ಸೀದೆಗೆ ಸರಗದಲ್ಲಿ ಗಂಟು ಹಾಕೊಂಡು ಹೋದರೆ ಯಾವುದೇ ರೀತಿಯ ಸ್ಥಳದಲ್ಲಿರತಕ್ಕಂಥ ದೋಷ ನಿಮಗೆ ತಟ್ಟೋದಿಲ್ಲ. ಅದು ಭೂತ ಆಗಿರ್ಬೋದು, ಪ್ರೇತ ಆಗಿರ್ಬೋದು, ಪಿಶಾಚಿ ಆಗಿರ್ಬೋದು, ಯಾವುದೇ ನೆಗೆಟಿವ್ ಎನರ್ಜಿ ಕೂಡ ನಿಮಗೆ ಟಚ್ ಆಗೋದಿಲ್ಲ. ನೀವು ಹೋಟ್ಲಲ್ಲಿ ಉಳ್ಕೊಂಡಿದ್ರು ಕೂಡ ಈ ನಿಮ್ಮನ್ನು ಜೊತೆಲೇ ಇದ್ದರೆ, ಆ ಹೋಟ್ಲಲ್ಲಿ ಏನಾದರೂ ನೆಗೆಟಿವ್ ವೈಬ್ರೇಷನ್ಸ್ ಇದ್ದರೆ, ಹೋಟ್ಲಲ್ಲಿ ಕೆಲವು ಏನೇನೋ ಮಾಡಿರ್ತಾರೆ ಹಿಂದೆ ನೀವು ಬರೋಕ್ಕೆ ಮುಂಚೆ, ಅಥವಾ ಯಾರೋ ನೇಣಾಕೊಂಡು ಸತ್ತಿದ್ರೆ, ಅದು ಏನೋ ಒಂದು ಕೆಟ್ಟ ದೋಷ ಇದ್ದರೆ ನಿಮ್ಮ ಮೇಲೆ ಪರಿಣಾಮ ಬೀಳೋ ಸಾಧ್ಯತೆ ಉಂಟು. ಜೊತೆಗೆ ನಿಂಬೆಹಣ್ಣಿದ್ರೆ ಆ ಅದರಲ್ಲಿರತಕ್ಕಂಥ ಎನರ್ಜಿ, ನೆಗೆಟಿವ್ ಎನರ್ಜಿನ ಸಕ್ ಮಾಡಿ ಮಾಡಿ ಕಪ್ಪಾಗ್ತಾ ಬರುತ್ತದೆ. ಯಾವಾಗ ಅದು ಎಷ್ಟು ಶಕ್ತಿ ಸಕ್ ಮಾಡುತ್ತೋ ಅದು ಚೇಂಜಸ್ ಆಗ್ತಾ ಬರ್ತದೆ. ತುಂಬ ದಿನವೂ ಇಡ್ಬೋದು. ತುಂಬ ಇದಕ್ಕೆ ಪವರ್ ಹೋಯಿತು ಅಂದರೆ ಕಂಪ್ಲೀಟಾಗಿ ಎಲ್ಲ ದಪ್ಪಕ್ಕಿದ್ದ ನಿಂಬೆಹಣ್ಣು ಸಣ್ಣಕ್ಕೆ ಆಗಿಬಿಡುತ್ತೆ. ಆಗ ಅದನ್ನು ತೊಗೊಂಡು ನೀರಿಗೆ ಬಿಸಾಕ್ಬಿಟ್ಟು ಮತ್ತೊಂದನ್ನು ಮಂತ್ರಿಸಿ ಮನೇಲಿ ಇಡಬೇಕು. ಮತ್ತು ನೀವು ಪ್ರಯಾಣ ಮಾಡುವಾಗ ಕ್ಯಾರಿ ಮಾಡ್ಬೋದು. ಹೀಗೆ ನಿಂಬೆಹಣ್ಣಿಂದ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೋದು. ನಿಂಬೆಹಣ್ಣಿಂದ ನಮ್ಮ ಗೃಹದ ಅಂದರೆ ವಾಸ್ತು ದೋಷವನ್ನು ನಿವಾರಣೆ ಮಾಡ್ಬೋದು. ಮಾನಸಿಕವಾಗಿ ಖಿನ್ನತೆಗಳಿದ್ರು ಕೂಡ ಅದರಿಂದ ಹಿಳಿ ತೆಗೆದುಬಿಟ್ರೆ ಒಂದೊಂದು ಕಾಯಿಲೆಗೆ ಒಂದೊಂದು ಮಂತ್ರ, ಒಂದೊಂದು ಪ್ರೊಸೀಜರ್ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಆ ತಂತ್ರವಿದ್ಯೆಯಲ್ಲಿ ಒಂದೊಂದಕ್ಕೂ ಒಂದೊಂದು ಮೆಥಡ್ ಹೇಳಿದ್ದಾರೆ. ಆ ಒಂದು ಮೆಥಡನ್ನು ನಾವು ಫಾಲೋ ಮಾಡಿಬಿಟ್ರೆ ಸಮಸ್ತ ದೋಷಗಳು ನಾವು ನಿವಾರಣೆ ಮಾಡೋದು. ಈ ಶರೀರವೇ ಒಂದು ದೊಡ್ಡ ಬ್ರಹ್ಮಾಂಡ, ಈ ಬ್ರಹ್ಮಾಂಡವೇ ಒಂದು ವಾಸ್ತು, ಈ ವಾಸ್ತುವಿನ 1008 ಅಂಗಗಳು ಜೋಡಣೆ ಆಗಿದೆ, 108 ನರಗಳಿವೆ. ಇದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಈ ನಿಂಬೆಹಣ್ಣು ಒಂದೇ ಇಂಪಾರ್ಟೆಂಟ್ ಸಾಧನೆ. ಈಗ ಈ ಸಂಚಿಕೆಯಲ್ಲಿ ನಾನು ಕೆಲವು ಪತ್ರಗಳನ್ನು ನಮ್ಮ ಜೀ ವಾಹಿನಿಗೆ ಬರೆದಿದ್ದಾರೆ ಕೆಲವರು, ಅದರಲ್ಲಿ ಒಂದು ವಿಶೇಷವಾದಂಥ ಒಂದು ಪತ್ರನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಏನಂದರೆ ಜಮ್ಮು ಮತ್ತು ಕಾಶ್ಮೀರದಿಂದ ಒಬ್ಬರು ಮಿಲಿಟ್ರಿ ಕೆಲಸ ಮಾಡ್ತಿದ್ದಾರೆ, ಅವರು ಒಂದು ಪತ್ರ ಬರೆದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವ್ರ ಹೆಸರು ಹೇಳೋಕ್ಕೆ ಇಷ್ಟಪಡೋದಿಲ್ಲ.
ಅವರಿಗೆ ನಾನು ಈ ಮಾಧ್ಯಮದಲ್ಲೇ ಬಹುಶಃ ನಾ ಇವತ್ತು ನಾ ಎಪಿಸೋಡ್ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪತ್ರ ನನ್ನ ಕೈ ಸೇರಿದೆ. ಇದನ್ನು ಓದಿದ ಮೇಲೂ ಕೂಡ ನನಗೊಂದು ರೀತಿ ಆಸಕ್ತಿ ಜಾಸ್ತಿ ಆಗಿದೆ, ಮತ್ತು ನಿಮ್ಮ ಮನಸ್ಸಲ್ಲಿರತಕ್ಕಂಥ ಒಂದು ಯೋಚನೆಯನ್ನು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಏನಂದರೆ ಮದುವೆ ಆದ ಎರಡು ತಿಂಗಳಿಗೆ ನಿಮಗೆ HBSG ಪಾಸಿಟಿವ್ ಅನ್ನೋ ಒಂದು ಕಾಯಿಲೆ ಬಂದಿದೆ ಅಂತ ಬರೆದಿದ್ದೀರಾ. HBSAG ಪಾಸಿಟಿವ್ ಅನ್ನೋದು ಒಂದು ಮಾರಕ ಕಾಯಿಲೆ ಹೌದು, ಆದರೆ ಇದನ್ನು ಕ್ಯೂರ್ ಮಾಡೋಕ್ಕೆ ಆಗಲ್ಲ ಅಂತೇಳಿ ನಿಮ್ಮ ಮಿಲಿಟ್ರಿ ಹಾಸ್ಪಿಟಲ್ ಹೇಳಿದ್ದೀರಾ ಅಂತ ಬರೆದಿದ್ದೀರಾ. ನಿಮಗೊಂದು 4 ವರ್ಷದ ಮಗ ಇದ್ದಾನೆ ಮತ್ತು ಗಂಡ ಇದ್ದಾನೆ. ಆ 4 ವರ್ಷದ ಮಗುಗೂ ಮತ್ತು ಗಂಡಗೂ ಈ ಕಾಯಿಲೆ ಬಂದುಬಿಡುತ್ತೇನೋ ಅನ್ನೋ ಒಂದು ಭಯ ನಿಮ್ಮಲ್ಲಿದೆ. ಜೊತೆಗೆ ಈ ಕಾಯಿಲೆಗೆ ಏನಾದರೂ ಒಂದು ಮುದ್ರೆ ಇದೆಯಾ, ಮಂತ್ರ ಇದೆಯಾ ಅಂತ ಕೇಳಿದ್ದೀರಾ, ಭಾಳ ಸಂತೋಷ. ಈ ಕಾಯಿಲೆ ಬರೋಕ್ಕೆ ಮುಂಚೆ ಕೆಲವು ಸಿಂಪ್ಟಮ್ಸನ್ನು ನನ್ನ ಹತ್ರ ಹಂಚ್ಕೊಂಡಿದ್ದೀರಾ, ಭಾಳ ಒಳ್ಳೆಯದದು. ಏನಂದರೆ ಈ ಕಾಯಿಲೆ ಬರೋಕ್ಕೆ ಮುನ್ನ ನನ್ನ ಬಲ ಚೆಸ್ಟ್ನಲ್ಲಿ ಒಂದು ಗಂಟು ಬಂದಿತ್ತು, ಅದನ್ನು ಸ್ಮಾಲ್ ಆಪ್ರೇಷನ್ ಮಾಡಿ ತೆಗೆಸ್ಬಿಟ್ಟಿದ್ದೀನಿ. ನಾನು ಪ್ರೆಗ್ನೆಂಟ್ ಆಗಿದ್ದಾಗ ಎರಡು ಕಡೆ ಕಂಕ್ಳಲ್ಲಿ ಗೆಡ್ಡೆ ಥರ ಬಂದಿತ್ತು. ಅವು ಡಿಲಿವರಿ ಆದಮೇಲೆ ತುಂಬ ನೋವಾಗಿ ಜ್ವರ ಬರ್ತಾಯಿತ್ತು. ಅವು ಈಗಲೂ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇವೆ, ಅಲ್ಲದೆ ತಲೆಯಲ್ಲಿ ಎರಡು ಭಾಗಗಳು ಚಿಕ್ಕ ಚಿಕ್ಕ ಗಂಟುಗಳು ಬಂದಿವೆ. ಯಾವುದಕ್ಕೂ ಕಾರಣ ಗೊತ್ತಿಲ್ಲ. ಹಾಗೂ ಕುತ್ತಿಗೆ ಹಿಂದೆ ಮತ್ತು ನೋವು ಇದೆ. ಯೂರಿನ್ ಮಾಡೋ ಜಾಗದಲ್ಲಿ ಎರಡು ಕೈಗೆ ಮಧ್ಯೆ ಆಗಾಗ ಕೆರೆತ ತೂರಿಕೆ ಬರುತ್ತೆ ಅಂತ ಬರೆದಿದ್ದೀರಾ. HBSAG ಪಾಸಿಟಿವ್ ಬಂದಾಗ ಮೈನಲ್ಲಿ ಗೆಡ್ಡೆಗಳು ಬರುತ್ತೆ, ಹೌದು. ಕಣ್ಣನ್ನು ಬಿಟ್ಟು ಬಾಕಿದೆಲ್ಲ ಶರೀರದ ಕೆಲವು ಭಾಗಗಳಲ್ಲಿ ಈ ಗೆಡ್ಡೆಗಳು ಬರೋ ಸಾಧ್ಯತೆ ಉಂಟು. ಆದರೆ ಇದು ನಿಮಗೆ ಇತ್ತೀಚೆಗೆ ಶುರುವಾಗಿರೋದ್ರಿಂದ ಇನಿಷಿಯಲ್ ಸ್ಟೇಜ್ನಲ್ಲೇ ಇದು ತಿಳಿಸಿರೋದ್ರಿಂದ ಇದು ಸಂಪೂರ್ಣ ಗುಣ ಮಾಡ್ಬೋದು. ಸೈನ್ಸ್ ಹೇಳುತ್ತೆ ಇದಕ್ಕೆ ಪರಿಹಾರವೇ ಇಲ್ಲ, ಟ್ರೀಟ್ಮೆಂಟೇ ಇಲ್ಲ ಅಂತ. ಆದರೆ ಇದಕ್ಕೆ ಖಂಡಿತವಾಗಲೂ ನಂಬಿಕೆಯಿಂದ, ಶ್ರದ್ಧೆಯಿಂದ, ನಾನು ತೋರಿಸೋ ಮುದ್ರೆ ಮತ್ತು ಮಂತ್ರವನ್ನು ನೀವು ಜಪ ಮಾಡಿದ್ದೆ ಆದರೆ ಇದು ಖಂಡಿತ ಕ್ಯೂರ್ ಆಗುತ್ತೆ. ಈ ಗೆಡ್ಡೆಗಳು ಎಲ್ಲಿ ಕಂಕ್ಳಲ್ಲಿ, ತಲೆಯಲ್ಲಿ, ಮತ್ತು ಈ ಕತ್ತಿನ ಭಾಗ, ಮತ್ತು ಜನನಾಂಗದ ಜಾಗದಲ್ಲಿ, ಮತ್ತು ಕೈಗಳಲ್ಲಿ ಆ ಒಂದು ಕೆತ್ತ ಶುರುವಾಗಿದೆ ಅಂತ ಹೇಳ್ತಾರಲ್ಲ, ಅದನ್ನು ಈಸಿಯಾಗಿ ತೆಗಿಬೋದು. ಅದಕ್ಕೊಂದು ಮಂತ್ರವನ್ನು ನೀವು ನನ್ನನ್ನು ಬಂದು ಭೇಟಿ ಮಾಡಿದ್ರೆ ನಾನು ಅದಕ್ಕೆ ಫ್ರೀಯಾಗಿ ಟ್ರೀಟ್ ಮಾಡ್ತೀನಿ, ನಾನೇನು ದುಡ್ಡು ತೊಗೊಳೋದಿಲ್ಲ. ಎರಡನೇದು ಈ ಮುದ್ರೆ ಒಂದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಬಹುಶಃ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಮ್ಮ ಎರಡು ಹಸ್ತಗಳಲ್ಲಿ ಎಲ್ಲ ಬೆರಳುಗಳನ್ನು ಹೀಗೆ ಮರ್ಚಬೇಕು. ಹೀಗೆ ಈ ರೀತಿ ಭೂಮಿ ನೋಡೋ ಥರ ಮಾಡಿಬಿಟ್ಟು ಕಿರುಬೆರಳು ಮತ್ತು ಈ ಹೆಬ್ಬೆಟ್ಟನ್ನು ಈ ರೀತಿ ಲಾಕ್ ಮಾಡಬೇಕು. ಮಾಡಿಬಿಟ್ಟು ಎರಡನ್ನು ಈ ರೀತಿ ಇಟ್ಕೋಬೇಕು. ನೋಡಿ, ಈ ರೀತಿ ಈ ರೀತಿ ಇಟ್ಕೊಂಡು ಎಲ್ಲ ಈ ರೀತಿ ಬೆರಳುಗಳ ಕೆಳಗೆ ನೋಡಬೇಕು. ಈ ಬೆರಳುಗೇನಾಗುತ್ತೆ, ಪ್ರೆಸ್ ಮಾಡಬೇಕು, ಶುಕ್ರಗ್ರಹದ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಬ್ಲಡ್ ಯೂರಿನೇಷನ್ ಜಾಸ್ತಿ ಇದೆ ಅಂತ ಬರೆದಿದ್ದೀರಾ. ಆ ಯೂರಿನೇಷನ್ನ ಈ ಕಿರು ಬೆರಳು ಕಂಟ್ರೋಲ್ ಮಾಡುತ್ತೆ, ಮತ್ತು ಗಂಟುಗಳನ್ನು ಬರ್ನ್ ಮಾಡಲಿಕ್ಕೆ ಈ ಹೆಬ್ಬೆಟ್ಟು ಸಹಾಯ ಮಾಡುತ್ತೆ. ಹೆಬ್ಬೆಟ್ಟಿನಲ್ಲಿ ಅಗ್ನಿ ತತ್ವ ಇದೆ. ಈ ಶುಕ್ರಗ್ರಹದ ಕೆಳಗಡೆ ಆಕಾಶ ತತ್ವ, ಭೂಮಿ ವಾಯುತತ್ವ, ಆಕಾಶ ತತ್ವ, ಭೂಮಿ ತತ್ವನ ಶುಕ್ರ ಪರ್ವದ ಕೆಳಗೆ ಪ್ರೆಸ್ ಮಾಡಬೇಕು. ಈಗ ಹೆಬ್ಬೆಟ್ಟು ಕೆಳಗೆ ಮಾಡಿಬಿಟ್ಟು ಇವೆರಡು ನಿಂಗೆ ಲಾಕ್ ಮಾಡಬೇಕು. ಮತ್ತೊಂದು ಸಲ ತೋರಿಸ್ತೀನಿ, ದಯವಿಟ್ಟು ನೋಡ್ಕೊಳ್ಳಿ. ಈ ಮೂರು ಬೆರಳುಗಳನ್ನು, ವಾಯು, ಆಕಾಶ, ಭೂಮಿ, ಈ ಮೂರು ತತ್ವವನ್ನು ಶುಕ್ರಗ್ರಹದ ಮೇಲೆ ಬಲವಾಗಿ ಪ್ರೆಸ್ ಮಾಡಿ ಕಿರುಬೆರಳು ಮೂತ್ರ, ರಕ್ತ, ಗೊಣ್ಣೆ, ಕಣ್ಣೀರೆಲ್ಲ ಕಂಟ್ರೋಲ್ ಮಾಡೋದು ಈ ಕಿರುಬೆರಳು. ಈ ಯೂರಿನೇಷನನ್ನು ಇದು ಕಂಟ್ರೋಲ್ ಮಾಡುತ್ತೆ, ನಿಮ್ಮ ಶರೀರದಕ್ಕಂಥ ಗಂಟುಗಳನ್ನು ಕಮ್ಮಿ ಮಾಡುತ್ತೆ. ಈ ಮೂರು ಶುಕ್ರಗ್ರಹದ ಮೇಲೆ ಕೂತಾಗ HBSAG ಪಾಸಿಟಿವನ್ನು ಕಮ್ಮಿ ಮಾಡ್ತಾ ಬರುತ್ತಿದ್ದು, ಹೋಗ್ತಾ ಹೋಗ್ತಾ ನೆಗೆಟಿವ್ ಆಗುತ್ತೆ. ಈ ರೀತಿ ಮುದ್ದೆ ನೀವು ಮಾಡಬೇಕು. ಮಾಡಬೇಕಾದ್ರೆ ಓಂ ಹ್ರೀಂ ಪಶುಪತಯೆ ರೋಗನಾಶಾಯ ಫಟ್, ಓಂ ಹ್ರೀಂ ಪಶುಪತಯೆ ರೋಗನಾಶಾಯ ಫಟ್, ಓಂ ಹ್ರೀಂ ಪಶುಪತಯೆ ರೋಗನಾಶಾಯ ಫಟ್ ಅಂತೇಳಿ ದಕ್ಷಿಣಕ್ಕೆ ಮುಖ ಮಾಡಿ ಈ ಮುದ್ರೆಯನ್ನು ಧಾರಣೆ ಮಾಡಿ ನಾನು ಹೇಳಿದಂಥ ಮಂತ್ರವನ್ನು 108 ಸಲ ಜಪ ಮಾಡಿದ್ದೆ ಆದರೆ ಬ್ಲಡ್ಡಲ್ಲಿ ಪ್ಯೂರಿಫಿಕೇಷನ್ ಸ್ಟಾರ್ಟ್ ಆಗುತ್ತೆ. ಬ್ಲಡ್ಡಲ್ಲಿ ಯಾವಾಗ ಟಾಕ್ಸಿನ್ ಇಂಪ್ಯೂರಿಟೀಸ್ ಇದೆಯೋ ಅದು ತೆಗೆದುಹಾಕುತ್ತೆ. ಇದ್ರ ಜೊತೆಗೆ ನಿಂಬೆಹಣ್ಣಿನ ಸರಬತ್ತನ್ನು ದಿನ ಮಾಡ್ತಾ ಕುಡೀರಿ, ಅನಾನಸ್ ಜ್ಯೂಸ್ ಕುಡೀರಿ, ಪೈನಾಪಲ್ ಜ್ಯೂಸ್ ಕುಡಿತಾ ಇರಿ. ಈ ನಿಂಬೆಹಣ್ಣು ರಸನ ಅಂದರೆ ಒಂದು ಎಳ್ನೀರು ತಗೊಳ್ಳಿ, ಎಳ್ನೀರು ಶುಕ್ರಗ್ರಹ, ಆ ಎಳ್ನೀರಿಗೆ ನಿಂಬೆಹಣ್ಣು ರಸ ಹಿಂಡಿಬಿಟ್ಟು ಅದಕ್ಕೆ ಉಪ್ಪು, ಸಕ್ಕರೆ, ಒಂಚೂರು ಏಲಕ್ಕಿ ಪೌಡ್ರ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಆ ಎಳ್ನೀರಲ್ಲೇ ಒಂದು 5 ನಿಮಿಷ ಬಿಟ್ಬಿಟ್ಟು ಆಮೇಲೆ ಎಳ್ನೀರು ಸಮೇತ ಅದನ್ನು ಕುಡೀರಿ. ವಾರಕ್ಕೊಂದು ಸಲ ಅಥವಾ 2 ಸಲ 3 ಸಲ ನಿಮಗೆ ಈ ಗಂಟುಗಳೆಲ್ಲ ಮಾಯ ಆಗುತ್ತೆ. HBSAG ಪಾಸಿಟಿವ್ ಆಗ್ತಾ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ನೆಗೆಟಿವ್ ಬರುತ್ತೆ. 2 ತಿಂಗಳಾದಮೇಲೆ ಒತ್ತಡ ಟೆಸ್ಟ್ ಮಾಡಿದಂಗೆ ರಿಪೋರ್ಟ್ ಕಳಿಸ್ಕೊಡಿ. ಈಗಲೂ ಕೂಡ ನನ್ನ ಇದ್ರ ಜೊತೆಗೆ ರಿಪೋರ್ಟ್ ಕಳಿಸಿದ್ರೆ ಭಾಳ ಸಂತೋಷ ಆಯಿತು. ಈ ರಿಪೋರ್ಟ್ ನೋಡಿದ್ಮೇಲೆ ನಿಮ್ಗೆ ಖಂಡಿತ ಕ್ಯೂರ್ ಆಗುತ್ತೆ. ಇದು ನಿಮ್ಮ ಗಂಡನಿಗೂ ಬರೋದಿಲ್ಲ, ನಿಮ್ಮ ಮಗನಿಗೂ ಬರಲ್ಲ. ನನಗೆ ಇನ್ನೊಂದು ಮಗು ಬೇಕು, ನಂಗೆ ತುಂಬ ಆಸೆ ಇದೆ ಇನ್ನೊಂದು ಮಗು ಪಡೀಬೇಕು ಅಂತೇಳಿ, ಆದರೆ ಇದು ಈ ಕಾಯಿಲೆಯಿಂದ ನನ್ನ ಮಗುಗೂ ಬರುತ್ತೇನೋ ಭಯ ಇದೆ ಅಂತ ನೀವು ಬರೆದಿದ್ದೀರಾ.
ಖಂಡಿತ ನಿಮಗೆ ಇನ್ನೂ ಒಂದು ಮಗು ಆಗುತ್ತೆ. ನೀವು ಇದರಿಂದ ಈ ಕಾಯಿಲೆ ಖಂಡಿತ ಇದು ಅಂಟು ರೋಗ ಅಲ್ಲ. ಇದಕ್ಕೆ ನೀವು ನಾ ತೋರಿಸಿದಂಥ ಮುದ್ರೆ ಮಂತ್ರವನ್ನು ದಿನನಿತ್ಯ ಅಟ್ಲೀಸ್ಟ್ 20-30 ನಿಮಿಷ ನೀವು ಮಾಡಿದ್ದೇ ಆದರೆ ಈ ಬ್ಲಡ್ ಪ್ಯೂರಿಫಿಕೇಷನ್ ಆಗಿ ಕಾಲಕ್ರಮ ಮಾಡೋದು ಕ್ಯೂರ್ ಆಗುತ್ತೆ. ನೀವೇನಾದ್ರು ನಮ್ಮ ಬೆಂಗಳೂರಿಗೆ ಬಂದರೆ, ಜಮ್ಮುವಿಂದ ಕಾಶ್ಮೀರದಲ್ಲಿ ಇದ್ದೀರಾ ನೀವು, ಇಲ್ಲಿಗೆ ಬಂದಿದ್ದೇ ಆದರೆ ನಾನು ಅದಕ್ಕೆ ಸಂಬಂಧಪಟ್ಟಂಥ ಒಂದು ಮಂತ್ರ ಇದೆ, ಆ ಚಕ್ರಕ್ಕೆ ನಾನು ಮಂತ್ರ ಹಾಕಿದಾಗ ನಿಮಗೆ ಅದು ಕಂಪ್ಲೀಟಾಗಿ ಕ್ಯೂರ್ ಆಗೋ ಸಾಧ್ಯತೆ ಉಂಟು. ಎಂಥದ್ದು ದೊಡ್ಡ ಕಾಯಿಲೆ ದೈವಶಕ್ತಿಯಿಂದ ಕ್ಯೂರ್ ಆಗಿದೆ. ಏಕೆಂದರೆ ಮೆಡಿಕಲ್ ಸೈನ್ಸ್ಗೊಂದು ಅಗೋಚರವಾದಂಥ ಒಂದು ಶಕ್ತಿ ಇದೆ, ಆ ಶಕ್ತಿಯೇ ದೈವಶಕ್ತಿ. ಅದನ್ನು ನಾವು ಶ್ರದ್ಧಾಭಕ್ತಿಯಿಂದ ನಂಬಬೇಕು. ನಂಬಿಕೆಯೇ ದೇವರು, ನಿಷ್ಠೆಯೇ ದೇವರು, ಶ್ರದ್ಧೆಯೇ ದೇವರು. ನಿಷ್ಠೆ, ಶ್ರದ್ಧೆ, ನಂಬಿಕೆ ಮೂರನ್ನು ನಾವು ಅಳವಡಿಸ್ಕೊಂಡಿದ್ದೆ ಆದರೆ ಈ ಮಂತ್ರ, ಈ ಮುದ್ರೆ ಮತ್ತು ಈ ನಾನು ಹೇಳೋದೊಂದು ಥೆರಪಿ ಅಂದರೆ ಜ್ಯೂಸ್, ಆ ಒಂದು ಲೆಮನ್ ಜ್ಯೂಸನ್ನು ನೀವು ನಿಂಬೆಹಣ್ಣಿನ ಜ್ಯೂಸನ್ನು ಎಳ್ನೀರಿಗೆ ಮಿಕ್ಸ್ ಮಾಡಿ ಕುಡಿಬೇಕು. ಆವಾಗ ಖಂಡಿತ ಇದು ನಿಮಗೆ ಕ್ಯೂರ್ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ 2 ತಿಂಗಳಾದಂಥ ನೀವು ರಿಪೋರ್ಟ್ನ ಕಳಿಸಿದರೆ ನಾನು ಅದಕ್ಕೆ ಮತ್ತೆ ಏನಾದರೂ ಪರಿಹಾರ ಇದ್ದರೆ ಹೇಳ್ತೀನಿ. ಇದೇ ರೀತಿ ನಾನು ಮುಂದಿನ ಸಂಚಿಕೆಯಲ್ಲಿ, ಇವಾಗ ಎಲ್ಲ ಕಡೆ ಎಕ್ಸಾಮ್ ಶುರುವಾಗಿದೆ, ಎಕ್ಸಾಮನ್ನು ಒಂದು ಜ್ವರ ಶುರುವಾಗಿಬಿಟ್ಟಿದೆ, ಓದೋ ಮಕ್ಕಳಿಗೆ ಎಕ್ಸಾಮ್ ಭಯ, ಮತ್ತು ಎಷ್ಟೋ ಜನಕ್ಕೆ ಯಾರೋ ನೋಡ್ತಾರೆ ನೆನ್ಪಿಟ್ಕೊಳ್ಳೋ ಶಕ್ತಿ ಇಲ್ಲ, ಎಲ್ಲೋ ನೋಡಿದ್ದೀನಿ ಹೆಸರು ಗೊತ್ತಿಲ್ವಲ್ಲ ಅಂತ, ಹೆಸರು ಗೊತ್ತಾರೆ ರೂಪ ಗುಚ್ಚಕ್ಕಾಗಲ್ಲ, ರೂಪ ಗೊತ್ತಿರೋ ಹೆಸರು ಹೇಳೋಕ್ಕಾಗೋದಿಲ್ಲ, ಓದಿದರೆ ಮರ್ತು ಬಿಡ್ತಾರೆ, ಮತ್ತು ಎಷ್ಟೇ ಬರೆಯೋಕ್ಕೂ ಚೆನ್ನಾಗಿ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗೋದಿಲ್ಲ. ಹೀಗೆ ಬರಹದಲ್ಲಿ ಏನಾದ್ರು ಕೊರತೆ ಇದ್ದರೆ, ನೆನಪಿನ ಶಕ್ತಿಯಲ್ಲಿ ಏನಾದರೂ ಕೊರತೆ ಇದ್ದರೆ, ಓದಿದ್ದು, ಕೇಳಿದ್ದು, ನೋಡಿದ್ದು, ತಗೊಂಡಿದ್ದು, ಕೊಟ್ಟಿದ್ದು ನೆನಪಿನ ಶಕ್ತಿ ಕಳ್ಕೊಂಬಿಟ್ಟಿದ್ರೆ, ಅದಕ್ಕೆಲ್ಲ ಪರಿಹಾರ ಒಂದು ಮುದ್ರೆಯಲ್ಲಿದೆ. ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಮೆಮೊರಿ ಪವರ್ ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು, ಓದಿದ್ದನ್ನು ಹೇಗೆ ಗ್ರಹಿಸೋದು, ಓದಿದ್ದನ್ನು ಎಷ್ಟೇ ವರ್ಷ ಆದರೂ ನಮ್ಮ ಬ್ರೈನಲ್ಲಿ ಹೆಂಗೆ ಇಟ್ಕೊಳ್ಳೋದು, ಮತ್ತು ಫೋಟೋಗ್ರಾಫಿಕ್ ಬ್ರೈನ್ ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು, ನಮ್ಮ ಬರವಣಿಗೆ ಎಷ್ಟು ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಮುಂದಿನ ಸಂಚಿಕೆಗಳಲ್ಲಿ ಕೆಲವು ಸರಸ್ವತಿ ಮುದ್ರೆಗಳನ್ನು ನಿಮಗೆ ತೋರಿಸ್ಬೇಕು ಅಂತ ಇದ್ದೀನಿ. ಹಾಗೆ ನಿಮಗೆ ಯಾವುದೇ ರೀತಿ ದೋಷಗಳಿದ್ದರೆ, ತೊಂದರೆಗಳಿದ್ದರೆ ಈ ನಾವು ಸ್ಕ್ರೀನ್ ಮೇಲೆ ತೋರಿಸುವಂಥ ವಿಳಾಸಕ್ಕೆ ನಿಮ್ಮ ಪತ್ರ ಮತ್ತು ನಿಮ್ಮ ಅನಿಸಿಕೆಗಳನ್ನು ಬರೆದು ತಿಳಿಸಿದ್ದೇ ಆದರೆ ನಿಮ್ಮ ಅನಿಸಿಕೆಗಳು ನನ್ನನ್ನು ತಿದ್ದಕ್ಕೂ ಸಹಾಯ ಆಗುತ್ತೆ, ನಿಮ್ಮ ಸಮಸ್ಯೆಗೆ ನಾನು ಪರಿಹಾರ ಮಾಡೋಕ್ಕೂ ಅನುಕೂಲ ಆಗುತ್ತೆ. ಹೀಗೆ ಮುಂದಿನ ಸಂಚಿಕೆಯಲ್ಲಿ ಮೆಮೊರಿ ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.